ಈ ನಡುವೆ ವಿಧೇಯಕ ಪತ್ರ ಹರಿದು ಹಾಕಿದ ಡಿಕೆ ಶಿವಕುಮಾರ್ ಕ್ಷಮೆಯಾಚಿಸಬೇಕು ಇನ್ನೊಂದು ಗಂಟೆಯಲ್ಲಿ ಸದನದ ಬಿಲ್ ಪಾಸ್ ಆಗುತ್ತೆ ವಿಧೇಯಕ ಪತ್ರ ಹರಿದು ಹಾಕಿದ ಡಿಕೆ ಶಿವಕುಮಾರ್ ಕ್ಷಮೆಯಾಚಿಸಬೇಕು ಓಕೆ ನಿನ್ನೆ ವಿಧೇಯಕ ಪತ್ರವನ್ನ ಡಿಕೆ ಶಿವಕುಮಾರ್ ಅವರು ಹರಿದಾಕಿದ್ರು ಸದನದಲ್ಲಿ ಇವತ್ತು ಬೆಳಗ್ಗೆಯಿಂದ ಪತ್ತೆನೇ ಇಲ್ಲ ಇವತ್ತು ಸೆಷನ್ ಗೆ ಹಾಜರಾಗಿಲ್ಲ ಎಲ್ಲಾ ಬಿಜೆಪಿ ನಾಯಕರು ಸೇರಿಕೊಂಡು ಸಿದ್ದರಾಮಯ್ಯನವರ ಕಾಲೆಳಿತಾ ಇದ್ದಾರೆ ಇವತ್ತು ಉತ್ತರ ಕೊಡಬೇಕಾದಂತಹ ಸಿದ್ದರಾಮಯ್ಯನವರಿಗೆ ಸಪೋರ್ಟಿವ್ ಆಗಿ ನಿಂತುಕೋಬೇಕಾದ ಕೆಪಿಸಿಸಿ ಅಧ್ಯಕ್ಷರು ಇವತ್ತು ಪತ್ತೆನೇ ಇಲ್ಲ ಸಿದ್ದರಾಮಯ್ಯನವರೇನೇ ಅವರ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಬಹುತೇಕ ಈ ಬಿಲ್ನ ಮತಾಂತರ ಮಸೂದೆಯನ್ನ ಪಾಸ್ ಮಾಡೋದ್ರ ಬಗ್ಗೆ ಪ್ರಮುಖ ನಿರ್ಧಾರವನ್ನ ತಗೊಂಡಿದ್ರು ಎಲ್ಲ ಪ್ರೋಸೆಸ್ ಮುಗಿದ ಮೇಲೆ ಕ್ಯಾಬಿನೆಟ್ ಗೆ ರೆಕಮೆಂಡ್ ಮಾಡಿದ್ರು ಕ್ಯಾಬಿನೆಟ್ ಗೆ ಯಾಕೆ ಬರಲಿಲ್ಲ ಬಿಡಲಿಲ್ಲ ಅದು ಅವರಿಗೆ ಬಿಟ್ಟಂತದ್ದು ಅದ ನಾನೇನೋ ಸ್ಪೀಕರ್ ಕೊಠಡಿಗೆ ಹೋಗಿ ದಾಖಲೆಗಳನ್ನ ನೋಡ್ಕೊಂಬನ್ನಿ ಅಂತ ಹೇಳಿದ ಮೇಲೆ ಅವರು ಮೌನ ಆದರು ಮತ್ತೆ ಅವರು ಮಾತಾಡಿದ ಅವರಿಗೆ ತಿರುಗುಬಾಣ ಆಯಿತು ಅದರಿಂದ ವಾಸ್ತವಿಕವಾಗಿ ಈ ಮತಾಂತರ ಮಸೂದೆ ಬಗ್ಗೆ ಈ ಸದನದ 224 ಜನರ ಸದಸ್ಯರ ಒಕ್ಕೂರಿನ ಒಂದೇ ಅಭಿಪ್ರಾಯ ಇದೆ ಆದರೂ ಸಹ ಯಾವುದೋ ಒಣ ಪ್ರತಿಷ್ಠೆಗೆ ಬಿದ್ದು ಈ ಮಸೂದೆಯನ್ನು ವಿರೋಧ ಮಾಡ್ತಾ ಇದ್ದಾರೆ ನಾನು ಈಗಾಗಲೇ ಬಹಳ ಸ್ಪಷ್ಟ ಮಾಡಿದ್ದೇನೆ ಸಿದ್ದರಾಮಯ್ಯನವರಿಗೂ ಹೇಳಿದ್ದೇನೆ ಇದು ಯಾವುದೇ ಸಮೂಹದ ವಿರುದ್ಧ ಅಲ್ಲ ಬಲತ್ಕಾರದ ಮತಾಂತರ ಆಗಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಬಿಲ್ನ ತಂದಿದ್ದೇವೆ ನೀವೇನು ತಂದಿದ್ರೆ ಅದು ಕೆಲವು ಮಾರ್ಪಾಡು ಮಾಡಿದ್ದೇವೆ ನಮ್ಮ ಸರ್ಕಾರ ಬಂದ ಮೇಲೆ ಇನ್ನೂ ಬಿಗಿ ಕ್ರಮ ತಗೊಳ್ಳೋಕ್ಕೋಸ್ಕರ ಇಷ್ಟಾದರೂ ಸಹ ಒಣ ಪ್ರತಿಷ್ಠೆಗೆ ಒಳಗಾಗಿ ಮಾತನಾಡ್ತಾ ಇದ್ದಾರೆ ಒಟ್ಟಾರೆ ಈ ಬಗ್ಗೆ ಕಾಂಗ್ರೆಸ್ನಲ್ಲಿ ಬಹುತೇಕ ಜನರಿಗೆ ಈ ಮಸೂದೆ ಪಾಸ್ ಆಗಬೇಕು ಅನ್ನೋದೇ ಅಭಿಪ್ರಾಯ ಇರೋದರಿಂದ ಸುಸೂತ್ರವಾಗಿ ಈಗ ಇನ್ನೊಂದು ಗಂಟೆ ಒಳಗಾಗಿ ಮಸೂದೆ ಪಾಸ್ ಆಗುತ್ತೆ ಮತ್ತು ಅನಗತ್ಯವಾಗಿ ಸಿದ್ದರಾಮಯ್ಯನವರು ಗಂಟೆ ಗಂಟಲೆ ಮಾತಾಡಿದ್ರು ಬೇರೆ ಬೇರೆ ವಿಷಯಗಳನ್ನ ತಗೊಂಡು ಆದರೆ ಅವ್ರಿಗೂ ಕನ್ವಿನ್ಸ್ ಆಗಿದೆ ನಮ್ಮ ಕಾಲದಲ್ಲೇ ಇದೆ ನಾನು ಮುಂದೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ ಅನ್ನೋವಂಥದ್ದು ಹೀಗಾಗಿ ಅವ್ರಿಗೆ ಅದು ತಿರುಗುಮುರುಗಾಗಿದೆ ಸೊ ನಿಶ್ಚಿತವಾಗಿ ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಮಸೂದೆ ಪಾಸ್ ಆಗುತ್ತೆ ಇನ್ನಾದರೂ ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು ನೆನ್ನೆ ದಿನ ಶಿವಕುಮಾರ್ ಅವರು ಆ ಕಾಗದ ಮಸೂದೆ ಪತ್ರಗಳನ್ನು ಹರಿದಾಕಿ ಬಿಸಾಕಿದ್ರು ಆದರೆ ಇವತ್ತು ಅವ್ರ ಪತ್ತೆನೇ ಇಲ್ಲ ಇದು ಕಾಂಗ್ರೆಸ್ನವರ ಒಂದು ನಡವಳಿಕೆ ಹೇಗಿದೆ ಅನ್ನೋದಕ್ಕೆ ಇದಕ್ಕಿಂತ ತಾಜಾ ಉದಾಹರಣೆ ಬೇರೆ ಬೇಕಾಗಿಲ್ಲ ಸೊ ಇವತ್ತು ಇವರ ನಡವಳಿಕೆಯನ್ನು ನಾನು ಖಂಡಿಸ್ತೇನೆ ಓಕೆ ಸಿದ್ದರಾಮಯ್ಯನವರ ವಿಚಾರದ ಬಗ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರ ವಿಚಾರದ ಬಗ್ಗೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಮಾತನಾಡಿದರು ನಿನ್ನೆ ಸದನದಲ್ಲಿ ಬಿಲ್ ಪ್ರತಿಯನ್ನು ಹರಿದಾಕಿ ಪೌರುಷ ತೋರಿದ್ದಂತಹ ಸಿದ್ದರಾಮಯ್ಯ ಇವತ್ತು ಪತ್ತೆನೇ ಇಲ್ಲ ಇನ್ನೊಂದು ಗಂಟೆನಲ್ಲಿ ಬಿಲ್ ಪಾಸ್ ಆಗುತ್ತೆ ಕ್ಷಮೆ ಕೇಳಬೇಕು ಸದನದ್ದು ಅಂತಕ್ಕಂಥದ್ದನ್ನು ಕೂಡ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಮಾತನಾಡಿದ್ರು ಯಡಿಯೂರಪ್ಪನವರು ಹಾಗೆಯೇ ಸಿದ್ದರಾಮಯ್ಯನವರ ಬಗ್ಗೆ ಕೂಡ ಮಾತನಾಡಿದ್ರು